आत्मीय वीक्षकरे एल्लरिगू पब्लिक एजुकेशन चानल गे स्वागत। ಈ ವಿಡಿಯೋದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇಂಗ್ಲಿಷ್ ಭಾಷೆಯ ಮಾದರಿ ಪ್ರಶ್ನೆಪತ್ರಿಕೆ ಮತ್ತು ಉತ್ತರಗಳ ಬಗ್ಗೆ ತಿಳಿಸಿದ್ದೇನೆ। ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷನ್ನು ಅಧ್ಯಯನ ಮಾಡುತ್ತಿರುವಂಥ ವಿದ್ಯಾರ್ಥಿಗಳಿಗಾಗಿ ಈ ಒಂದು ವಿಡಿಯೋವನ್ನು ಮಾಡಲಾಗಿದೆ। ಈ ವರ್ಷ ನಡೆಯುವಂತಹ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ। ಪ್ರತಿಯೊಂದು ವಿಷಯಕ್ಕೂ 40 ಅಂಕಗಳನ್ನು ನಿಗದಿಪಡಿಸಲಾಗಿದೆ। ಒಂದು ಅಂಕದ 40 ಪ್ರಶ್ನೆಗಳು ಇರುತ್ತವೆ। ಪ್ರಶ್ನೆ ಪತ್ರಿಕೆ 1 ಕೋರ್ ಸಬ್ಜೆಕ್ಟ್ ಗಳಿಗೆ ಸಂಬಂಧಪಟ್ಟಿರುತ್ತದೆ। ಪ್ರಶ್ನೆ ಪತ್ರಿಕೆ 2 ಭಾಷಾ ವಿಷಯಗಳಿಗೆ ಸಂಬಂಧಪಟ್ಟಿರುತ್ತದೆ। ನೋಡಿ, ಇದು ದ್ವಿತೀಯ ಭಾಷೆ ಇಂಗ್ಲಿಷ್ ಗೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆ। ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ವತಿಯಿಂದ ಈ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡುಗಡೆ ಮಾಡಲಾಗಿದೆ। ನೀವು ಎಸ್ಎಸ್ಎಲ್ಸಿ ಕರ್ನಾಟಕ ಗವರ್ಮೆಂಟ್ .in ವೆಬ್ಲಿಂಕ್ ಮುಖಾಂತರ ಉಚಿತವಾಗಿ ಪ್ರಶ್ನೆ ಪತ್ರಿಕೆಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು। ನೋಡಿ ವಿದ್ಯಾರ್ಥಿಗಳೇ, ನೀವು ಪ್ರಶ್ನೆ ಪತ್ರಿಕೆಗೆ ಉತ್ತರಿಸುವ ಮೊದಲು ಅಲ್ಲಿ ಕೊಟ್ಟಿರುವಂಥ ಇನ್ಸ್ಟ್ರಕ್ಷನನ್ನು ಸರಿಯಾಗಿ ಓದ್ಕೊಳ್ಬೇಕು। ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅನ್ನೋದನ್ನು ನೋಡೋಣ। 4 ಚಾಯ್ಸಸ್ ಆರ್ ಗಿವೆನ್ ಫಾರ್ ಈಚ್ ಆಫ್ ದ ಕ್ವೆಶನ್ಸ್ ಇನ್ಕಂಪ್ಲೀಟ್ ಸ್ಟೇಟ್ಮೆಂಟ್ಸ್ Choose the correct answer and shade the correct choice in OMR given to you with blue or black ballpoint pen. ಅಂದರೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ಸಹ ಉತ್ತರವನ್ನು ಆಯ್ಕೆ ಮಾಡಿಕೊಳ್ಳುವುದಕ್ಕಾಗಿ 4 ಆಪ್ಷನ್ಗಳನ್ನು ಕೊಟ್ಟಿರ್ತಾರೆ। ಅದರಲ್ಲಿ ಸರಿಯಾದ ಆನ್ಸರನ್ನು ನಾವು ಚಾಯ್ಸ್ ಮಾಡಿಕೊಂಡು OMR ಶೀಟ್ನಲ್ಲಿ ಮಾರ್ಕ್ ಮಾಡಬೇಕು। ಅದು OMR ಶೀಟ್ನಲ್ಲಿ ಮಾರ್ಕ್ ಮಾಡಬೇಕಾದ್ರೆ ಬ್ಲೂ ಅಥವಾ ಬ್ಲ್ಯಾಕ್ ಬಾಲ್ ಪಾಯಿಂಟ್ ಪೆನ್ನನ್ನು ಮಾತ್ರ ಉಪಯೋಗಿಸ್ಬೇಕು, ಜೆಲ್ ಪೆನ್ನು ಅಥವಾ ಇಂಕ್ ಪೆನ್ಗಳನ್ನು ಬಳಸಬಾರದು। ಈಗ ನಾವು ಫಸ್ಟ್ ಕ್ವೆಶನ್ ನೋಡೋಣ। ಇಲ್ಲಿ ನೋಡಿ, ಕ್ವೆಶನ್ ನಂಬರ್ 41 ಅಂತ ಕೊಟ್ಟಿರ್ತಾರೆ। ನೀವು ಕ್ವೆಶನ್ ನಂಬರ್ ಯಾಕೆ 41 ಕೊಟ್ಟಿದ್ದಾರೆ ಅಂತೇಳಿದ್ರೆ, 1 ರಿಂದ 40 ಇರುವ ಸಂಖ್ಯೆಗಳ ಪ್ರಶ್ನೆಗಳು ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಪಟ್ಟಿದ್ದಾಗಿದೆ। ಆದ್ದರಿಂದ ಇಲ್ಲಿ ಪ್ರಶ್ನೆ ಸಂಖ್ಯೆ 41 ಎಂದು ಕೊಟ್ಟಿದೆ. ಈಗ ಮೊದಲನೇ ಪ್ರಶ್ನೆ ನೋಡೋಣ. ಸೆಲ್ಫ್ ಮೆಡಿಕೇಶನ್ ಈಸ್ ನಾಟ್ ಗುಡ್, ಯು ಶುಡ್ ಕನ್ಸಲ್ಟ್ ದ ಡಾಕ್ಟರ್. ದ ಲ್ಯಾಂಗ್ವೇಜ್ ಫಂಕ್ಷನ್ ಫಾರ್ ದ ಎಬೋ ಸೆಂಟೆನ್ಸ್ ಈಸ್ ಆಪ್ಷನ್ ಎ ಸೀಕಿಂಗ್ ಇನ್ಫಾರ್ಮೇಷನ್, ಆಪ್ಷನ್ ಬಿ ಅಗ್ರೀಯಿಂಗ್, ಆಪ್ಷನ್ ಸಿ ರಿಕ್ವೆಸ್ಟ್, ಆಪ್ಷನ್ 4 ಅಡ್ವೈಸ್. ಸೆಲ್ಫ್ ಮೆಡಿಕೇಷನ್ ಒಳ್ಳೆಯದಲ್ಲ, ಡಾಕ್ಟರನ್ನು ಕನ್ಸಲ್ಟ್ ಮಾಡಿ ಅಂತ ಈ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಈಗ ನಾವು ಇದರಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಬೇಕು. ಸೀಕಿಂಗ್ ಇನ್ಫಾರ್ಮೇಷನ ಅಥವಾ ಅಗ್ರೀಯಿಂಗ್ ಅಂದರೆ ಒಪ್ಪಿಕೊಳ್ಳುವಂಥದ್ದ, ರಿಕ್ವೆಸ್ಟ್ ಮಾಡ್ತಾ ಇರುವಂಥದ್ದ ಅಥವಾ ಅಡ್ವೈಸ್ ಮಾಡ್ತಾ ಇರೋದ ಅಂತ. ಇದರಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಡಿ, ಅಡ್ವೈಸ್ ಅಂದರೆ ಬುದ್ಧಿ ಮಾತು ಹೇಳ್ತಾ ಇರೋದು ಅಂತ ಅರ್ಥ. ನೆಕ್ಸ್ಟ್ ಕ್ವೆಶನ್, ದ ವರ್ಡ್ ವಿಚ್ ಕೊಲೊಕೇಟ್ಸ್ ವಿತ್ ರಸ್ಲಿಂಗ್ ಈಸ್ ಆಪ್ಷನ್ ಎ ವೇವ್ಸ್, ಆಪ್ಷನ್ ಬಿ ಫ್ರೂಟ್ಸ್, ಆಪ್ಷನ್ ಸಿ ಲೀವ್ಸ್, ಆಪ್ಷನ್ ಡಿ ಶ್ಯಾಡೋಸ್. ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಲೀವ್ಸ್. ನೆಕ್ಸ್ಟ್ ಕ್ವೆಶನ್, ದ ವರ್ಡ್ ವಿಚ್ ಹ್ಯಾಸ್ 2 ಸಿಲೆಬಲ್ಸ್ ಈಸ್ ಆಪ್ಷನ್ ಎ ಸ್ಕೂಲ್, ಆಪ್ಷನ್ ಬಿ ಕಾನ್ಸೊನೆಂಟ್, ಆಪ್ಷನ್ ಸಿ ಫಾದರ್, ಆಪ್ಷನ್ ಡಿ ಕ್ಲೂ. ಇದರಲ್ಲಿ ಸ್ಕೂಲ್ ಅನ್ನುವಂಥದ್ದು ಸಿಂಗಲ್ ಸಿಲೆಬಲ್, ಕಾನ್ಸೊನೆಂಟ್ ಅನ್ನುವಂಥದ್ದು 3 ಸಿಲೆಬಲ್, ಫಾದರ್ ಅನ್ನುವಂಥದ್ದು 2 ಸಿಲೆಬಲ್, ಕ್ಲೂ ಅನ್ನುವಂಥದ್ದು ಸಿಂಗಲ್ ಸಿಲೆಬಲ್. ಆದ್ದರಿಂದ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಫಾದರ್. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ದ ಚಿಲ್ಡ್ರನ್ ವರ್ ಪ್ಲಕ್ಕಿಂಗ್ ಫ್ಲವರ್ಸ್ ದ ಪ್ಯಾಸಿವ್ ಫಾರ್ಮ್ ಆಫ್ ದ ಎಬೋವ್ ಸೆಂಟೆನ್ಸ್ ಈಸ್ ಆಪ್ಷನ್ ಎ ಫ್ಲವರ್ಸ್ ವರ್ ಪ್ಲಕ್ಡ್ ಬೈ ದ ಚಿಲ್ಡ್ರನ್, ಆಪ್ಷನ್ ಬಿ ಫ್ಲವರ್ಸ್ ಆರ್ ಬೀಯಿಂಗ್ ಪ್ಲಕ್ಡ್ ಬೈ ದ ಚಿಲ್ಡ್ರನ್, ಆಪ್ಷನ್ ಸಿ ಫ್ಲವರ್ಸ್ ವರ್ ಬೀಯಿಂಗ್ ಪ್ಲಕ್ಡ್ ಬೈ ದ ಚಿಲ್ಡ್ರನ್, ಆಪ್ಷನ್ ಡಿ ಫ್ಲವರ್ಸ್ ಹ್ಯಾವ್ ಬೀನ್ ಪ್ಲಕ್ಡ್ ಬೈ ದ ಚಿಲ್ಡ್ರನ್. ಇದರಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಫ್ಲವರ್ಸ್ ವರ್ ಬೀಯಿಂಗ್ ಪ್ಲಕ್ಡ್ ಬೈ ದ ಚಿಲ್ಡ್ರನ್. ಯಾಕೆ ಅಂದರೆ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಸೆಂಟೆನ್ಸು ಪಾಸ್ಟ್ ಕಂಟಿನ್ಯೂಸ್ ಟೆನ್ಸ್ನಲ್ಲಿ ಇದೆ. ನೆಕ್ಸ್ಟ್ ಕ್ವೆಶನ್, ಹೀ ಡ್ಯಾಶ್ ಇನ್ ನ್ಯೂ ಡೆಲ್ಲಿ ಫಾರ್ 3 ಇಯರ್ಸ್ ದ ಅಪ್ರಾಪ್ರಿಯೇಟ್ ಟೆನ್ಸ್ ಫಾರ್ಮ್ ಆಫ್ ದ ವರ್ಬ್ ಟು ಬಿ ಯೂಸ್ಡ್ ಹಿಯರ್.
ಈ ಪ್ರಶ್ನೆಯಲ್ಲಿ ತಿಳಿಸಿದರೆ ಅವನು 3 ವರ್ಷಗಳ ಕಾಲದಿಂದ ಡೆಲ್ಲಿಯಲ್ಲಿ ಇದ್ದಾನೆ ಅಂತ. ಅಂದರೆ ಇದು ಪಾಸ್ಟ್ ಟೆನ್ಸ್ಗೆ ಸಂಬಂಧಪಟ್ಟಿರುವಂಥದ್ದು. ಇಲ್ಲಿ ಪಾಸ್ಟ್ ಟೆನ್ಸ್ ಫಾರ್ಮ್ ವರ್ಬನ್ನು ನಾವು ಆಯ್ಕೆ ಮಾಡಬೇಕು. ಆಪ್ಷನ್ ಎ ಲಿವಿಂಗ್, ಆಪ್ಷನ್ ಬಿ ಲೀವ್ಡ್, ಆಪ್ಷನ್ ಸಿ ಲೀವ್ಸ್, ಆಪ್ಷನ್ ಡಿ ಲೈವ್. ಇದರಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಲೀವ್ಡ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ದ ಅಪ್ರಾಪ್ರಿಯೇಟ್ ಪ್ರಿಫಿಕ್ಸ್ ಟು ಫಾರ್ಮ್ ದ ಅಪೋಸಿಟ್ ಆಫ್ ಪಾಸಿಬಲ್ ಈಸ್. ಆಪ್ಷನ್ ಎ ಇನ್, ಆಪ್ಷನ್ ಬಿ ಇಮ್, ಆಪ್ಷನ್ ಸಿ ಅನ್, ಆಪ್ಷನ್ ಡಿ ಮಿಸ್. ಇದರಲ್ಲಿ ಸರಿಯಾದಂತಹ ಉತ್ತರ ಇಮ್. ಪಾಸಿಬಲ್ಗೆ ಪ್ರಿಫಿಕ್ಸ್ ಇಮ್ ಅನ್ನು ಸೇರಿಸಿದಾಗ ಇಂಪಾಸಿಬಲ್ ಎಂದು ಆಗುತ್ತದೆ. ನೆಕ್ಸ್ಟ್ ಕ್ವೆಶನ್, ಕುತುಬ್ ಮಿನಾರ್ ಈಸ್ ಎ ಮೆಜೆಸ್ಟಿಕ್ ಮೊನುಮೆಂಟ್. ದ ಪಾರ್ಟ್ ಆಫ್ ಸ್ಪೀಚ್ ಆಫ್ ದ ಅಂಡರ್ಲೈನ್ಡ್ ವರ್ಡ್ ಈಸ್ ಎ ಆರ್ ಆನ್. ಈ ಒಂದು ಪ್ರಶ್ನೆ, ಕುತುಬ್ ಮಿನಾರ್ ಎನ್ನುವಂಥದ್ದು ಮನಮೋಹಕವಾದ ಒಂದು ಸ್ಮಾರಕವಾಗಿದೆ ಎಂದು ಈ ಒಂದು ವಾಕ್ಯದಲ್ಲಿ ತಿಳಿಸಿದ್ದಾರೆ. ಇದರಲ್ಲಿ ಮೆಜೆಸ್ಟಿಕ್ಕನ್ನು ಅಂಡರ್ಲೈನ್ ಮಾಡಿದ್ದಾರೆ. ಮೆಜೆಸ್ಟಿಕ್ ಅನ್ನುವಂಥ ಪದವು ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಯಾವುದು ಅನ್ನೋದನ್ನು ನಾವು ಫೈಂಡ್ ಔಟ್ ಮಾಡಬೇಕು. ಇಲ್ಲಿ ನೋಡಿ ಆನ್ಸರ್ಸ್ ಕೊಟ್ಟಿದ್ದಾರೆ. ಆಪ್ಷನ್ ಎ ವರ್ಬ್, ಆಪ್ಷನ್ ಬಿ ಅಡ್ವರ್ಬ್, ಆಪ್ಷನ್ ಸಿ ಅಡ್ಜೆಕ್ಟಿವ್, ಆಪ್ಷನ್ ಡಿ ಪ್ರಿಪೋಸಿಷನ್. ಇದರಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಅಡ್ಜೆಕ್ಟಿವ್. ನೆಕ್ಸ್ಟ್ ಕ್ವೆಶನ್, ದ ಮೀಟಿಂಗ್ ವಾಸ್ ಡ್ಯಾಶ್ ಡ್ಯೂ ಟು ಬ್ಯಾಡ್ ವೆದರ್. ದ ಕರೆಕ್ಟ್ ಪ್ರೆಸಲ್ ವರ್ಬ್ ಟು ಬಿ ಯೂಸ್ಡ್ ಹಿಯರ್ ಹೀಸ್. ಕೆಟ್ಟ ವೆದರ್ ಇರುವುದರಿಂದ ಮೀಟಿಂಗನ್ನು ಮುಂದೆ ಹಾಕಲಾಗಿದೆ ಅಥವಾ ಪೋಸ್ಟ್ಪೋನ್ ಮಾಡಲಾಗಿದೆ ಅಂತ ಈ ಒಂದು ಸೆಂಟೆನ್ಸ್ಗೆ ಅರ್ಥ. ಇದರಲ್ಲಿರುವಂಥ ಪ್ರೆಸಲ್ ವರ್ಬನ್ನು ನಾವು ಕರೆಕ್ಟ್ ಆನ್ಸರ್ ಯಾವುದು ಅಂತ ಚೂಸ್ ಮಾಡಬೇಕು. ಆಪ್ಷನ್ ಎ ಪುಟ್ ಆನ್, ಆಪ್ಷನ್ ಬಿ ಪುಟ್ ಅಪ್ ವಿತ್, ಆಪ್ಷನ್ ಸಿ ಪುಟ್ ಆಫ್, ಆಪ್ಷನ್ ಡಿ ಪುಟ್ ಔಟ್. ಪುಟ್ ಆನ್ ಎಂದರೆ ಧರಿಸುವುದು, ಪುಟ್ ಅಪ್ ವಿತ್ ಎಂದರೆ ಸಹಿಸಿಕೊಳ್ಳುವುದು, ಪುಟ್ ಆಫ್ ಅಂದರೆ ತಡ, ಪುಟ್ ಔಟ್ ಎಂದರೆ ಆರಿಸುವುದು. ಇದರಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಪುಟ್ ಆಫ್. ಕ್ವೆಶನ್ ನೋಡೋಣ, ಗ್ರೀನ್ಲ್ಯಾಂಡ್ ಈಸ್ ಲಾರ್ಜರ್ ದೆನ್ ಎನಿ ಅದರ್ ಐಲ್ಯಾಂಡ್ ಇನ್ ದ ವರ್ಲ್ಡ್. ದ ಸೂಪರ್ಲೇಟಿವ್ ಫಾರ್ಮ್ ಆಫ್ ದ ಎಬೋವ್ ಸೆಂಟೆನ್ಸ್ ಈಸ್, ಗ್ರೀನ್ಲ್ಯಾಂಡ್ ಈಸ್ ದ ಲಾರ್ಜ್ ಐಲ್ಯಾಂಡ್ ಇನ್ ದ ವರ್ಲ್ಡ್. ಆಪ್ಷನ್ ಬಿ, ನೋ ಅದರ್ ಐಲ್ಯಾಂಡ್ ಈಸ್ ಲಾರ್ಜೆಸ್ಟ್ ದೆನ್ ಗ್ರೀನ್ಲ್ಯಾಂಡ್ ಇನ್ ದ ವರ್ಲ್ಡ್. ಆಪ್ಷನ್ ಸಿ, ಗ್ರೀನ್ಲ್ಯಾಂಡ್ ಈಸ್ ದ ಲಾರ್ಜೆಸ್ಟ್ ಐಲ್ಯಾಂಡ್ ಇನ್ ದ ವರ್ಲ್ಡ್. ಆಪ್ಷನ್ ಡಿ, ಗ್ರೀನ್ಲ್ಯಾಂಡ್ ಈಸ್ ಲಾರ್ಜೆಸ್ಟ್ ಆಫ್ ದ ಐಲ್ಯಾಂಡ್ಸ್. ಇಲ್ಲಿ ಗ್ರೀನ್ಲ್ಯಾಂಡ್ ಅನ್ನುವಂಥದ್ದು ಉಳಿದ ಎಲ್ಲ ಐಲ್ಯಾಂಡ್ಗಳಿಗಿಂತ ಪ್ರಪಂಚದಲ್ಲಿ ದೊಡ್ಡದು ಎಂದು ಅರ್ಥ. ಇದರಲ್ಲಿ ಸೂಪರ್ಲೇಟಿವ್ ಸೆಂಟೆನ್ಸನ್ನು ನಾವು ಹುಡುಕಬೇಕು. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ, ಗ್ರೀನ್ಲ್ಯಾಂಡ್ ಈಸ್ ದ ಲಾರ್ಜೆಸ್ಟ್ ಐಲ್ಯಾಂಡ್ ಇನ್ ದ ವರ್ಲ್ಡ್. ಅಂದರೆ ಇಡೀ ಪ್ರಪಂಚದಲ್ಲಿ ಗ್ರೀನ್ಲ್ಯಾಂಡ್ ಅತ್ಯಂತ ದೊಡ್ಡದಾದಂಥ ಐಲ್ಯಾಂಡ್ ಎಂದು ಇದರ ಅರ್ಥ. ನೆಕ್ಸ್ಟ್ ಕ್ವೆಶನ್, ಇಫ್ ಐ ಹ್ಯಾಡ್ ಬೀನ್ ಹಂಗ್ರಿ ಐ ಡ್ಯಾಶ್ ಈಟನ್ ಸಮಥಿಂಗ್. ದ ಕರೆಕ್ಟ್ ವರ್ಡ್ಸ್ ಟು ಬಿ ಯೂಸ್ಡ್ ಹಿಯರ್ ಟು ಕಂಪ್ಲೀಟ್ ದ ಇಫ್ ಕಾಸ್ ಸೆಂಟೆನ್ಸ್ ಆರ್. ಆಪ್ಷನ್ ಎ ವುಡಂಟ್ ಹ್ಯಾವ್, ಆಪ್ಷನ್ ಬಿ ಶುಡಂಟ್ ಹ್ಯಾವ್, ಆಪ್ಷನ್ ಸಿ ವುಡ್ ಹ್ಯಾವ್, ಆಪ್ಷನ್ ಡಿ ಶುಡ್ ಹ್ಯಾವ್. ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಯ ಅರ್ಥ, ಇಫ್ ಐ ಹ್ಯಾಡ್ ಬೀನ್ ಹಂಗ್ರಿ ಐ ಡ್ಯಾಶ್ ಈಟನ್ ಸಮಥಿಂಗ್. ನನಗೆ ಹಸಿವಾಗಿದ್ದರೆ ಏನಾದರೂ ಸ್ವಲ್ಪ ತಿಂತಾ ಇದ್ದೆ ಅಂತ ಅರ್ಥ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ವುಡ್ ಹ್ಯಾವ್. ನೆಕ್ಸ್ಟ್ ಕ್ವೆಶನ್, ಸಂಜಯ್ ಈಸ್ ಕಮಿಂಗ್ ಟುಮಾರೋ. ದ ಕ್ವೆಶನ್ ಟ್ಯಾಗ್ ಟು ಬಿ ಯೂಸ್ಡ್ ಹಿಯರ್. ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆ ಪ್ರೆಸೆಂಟ್ ಕಂಟಿನ್ಯೂಯಸ್ ಟೆನ್ಸ್ ಆಗಿದೆ. ಇದಕ್ಕೆ ನಾವು ಕ್ವೆಶನ್ ಟ್ಯಾಗನ್ನು ಮಾಡಬೇಕು. ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಸ್ ನೋಡೋಣ. ಎ ಈಸ್ ಹೀ, ಆಪ್ಷನ್ ಬಿ ಈಸೆಂಟ್ ಹೀ, ಆಪ್ಷನ್ ಸಿ ಡಸ್ ಹೀ, ಆಪ್ಷನ್ ಡಿ ಡೋಂಟ್ ಹೀ. ಇದಕ್ಕೆ ಸರಿಯಾದಂತಹ ಉತ್ತರ ಈಸೆಂಟ್ ಹೀ. ಯಾಕಂದರೆ ಸೆಂಟೆನ್ಸಲ್ಲಿ ಈಸ್ ಅನ್ನುವಂಥ ಹೆಲ್ಪಿಂಗ್ ವರ್ಬ್ ಇದೆ ಆದ್ದರಿಂದ. ಮತ್ತು ಕೊಟ್ಟಿರೋಂಥ ಕ್ವೆಶನ್ನು ಪಾಸಿಟಿವ್ ಸೆಂಟೆನ್ಸ್ ಇದೆ, ನಾವು ಅದನ್ನು ನೆಗೆಟಿವ್ ಸೆಂಟೆನ್ಸ್ ಆಗಿ ಕ್ವೆಶನ್ ಟ್ಯಾಗನ್ನು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕ್ವೆಶನ್, ವಿ ಹ್ಯಾಡ್ ಟು ವೆಯ್ಟ್ ಫಾರ್ ಡ್ಯಾಶ್ ಹವರ್ ಆ್ಯಂಡ್ ಡ್ಯಾಶ್ ಆಫ್ ಫಾರ್ ದ ಬಸ್. ದ ಆರ್ಟಿಕಲ್ಸ್ ಟು ಬಿ ಯೂಸ್ಡ್ ಹಿಯರ್ ಆರ್. ಇಲ್ಲಿ ಆರ್ಟಿಕಲ್ಗೆ ಸಂಬಂಧಪಟ್ಟಾಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಆ್ಯನ್ ಎ. ನೋಡಿ ಸೆಂಟೆನ್ಸನ್ನು ಓದಿದ್ರೆ ಈ ರೀತಿ ಫಾರ್ಮ್ ಆಗುತ್ತೆ, ವಿ ಹ್ಯಾಡ್ ಟು ವೆಯ್ಟ್ ಫಾರ್ ಆ್ಯನ್ ಅವರ್ ಆ್ಯಂಡ್ ಎ ಆಫ್ ಫಾರ್ ದ ಬಸ್. ನೆಕ್ಸ್ಟ್ ಕ್ವೆಶನ್, ದ ಥೀವ್ಸ್ ಕ್ವಾರಲ್ ಡ್ಯಾಶ್ ದೆಮ್ಸೆಲ್ವ್ಸ್. ದ ಪ್ರಿಪೋಸಿಷನ್ ಟು ಬಿ ಯೂಸ್ಡ್ ಹಿಯರ್, ದ ಥೀವ್ಸ್ ಕ್ವಾರಲ್ಡ್ ದೆಮ್ಸೆಲ್ವ್ಸ್ ಅಂದರೆ ಅರ್ಥ
ಕಳ್ಳರು ಜಗಳ ಮಾಡ್ತಾ ಇದ್ರು ಅವರ ಮಧ್ಯದಲ್ಲಿಯೇ ಅಂತ. ಇಲ್ಲಿ ನಾವು ಪ್ರಿಪೋಸಿಷನ್ಸ್ ಆಪ್ಷನ್ ಕೊಟ್ಟಿದ್ದಾರೆ, ಅದರಲ್ಲಿ ಕರೆಕ್ಟ್ ಆಗಿರುವ ಆನ್ಸರನ್ನು ಚೂಸ್ ಮಾಡಬೇಕು. ಎ ಆಪ್ಷನ್ ಫಾರ್, ಬಿ ಆಪ್ಷನ್ ಬಿಟ್ವೀನ್, ಆಪ್ಷನ್ ಸಿ ಅಮಾಂಗ್, ಆಪ್ಷನ್ ಡಿ ಆಫ್ಟರ್. ಇವುಗಳಲ್ಲಿ ಬಿಟ್ವೀನ್ ಅಂದರೆ ಅರ್ಥ ಮಧ್ಯ ಎಂದು, ಅಮಾಂಗ್ ಅಂದರೆ ಕೂಡ ಅರ್ಥ ಮಧ್ಯ ಅಂತ. ಈಗ ನೋಡಿ ಒಂದೇ ರೀತಿಯಾಗಿ ಇದೆ ಉತ್ತರ, ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಯಾವ ಪದವನ್ನು ಯಾವಾಗ ಬಳಸಬೇಕು ಅನ್ನೋದನ್ನು ನೀವು ತಿಳ್ಕೊಂಡಿರಬೇಕು. ಬಿಟ್ವೀನ್ ಅನ್ನುವಂಥದ್ದು ಇಬ್ಬರು ವ್ಯಕ್ತಿಗಳ ನಡುವೆ ಬಳಸುವಂಥದ್ದು, ಅಮಾಂಗ್ ಅನ್ನುವಂಥದ್ದು ಇಬ್ಬರಿಗಿಂತ ಹೆಚ್ಚಿನ ವ್ಯಕ್ತಿಗಳಿದ್ದಾಗ ಬಳಸುವಂಥದ್ದು. ದ ರೈಟ್ ಆಪ್ಷನ್ ಈಸ್ ಸಿ, ಅಮಾಂಗ್. ನೆಕ್ಸ್ಟ್ ಕ್ವೆಶನ್, ಐ ಬಾಟ್ ಇಟ್ ಡ್ಯಾಶ್ ಐ ನೀಡೆಡ್ ಇಟ್. ದ ಕಂಜಂಕ್ಷನ್ ಟು ಬಿ ಯೂಸ್ಡ್ ಹಿಯರ್ ಈಸ್ ಆಪ್ಷನ್ ಎ ಆ್ಯಂಡ್ ಆಪ್ಷನ್ ಬಿ ಸ್ಟಿಲ್, ಆಪ್ಷನ್ ಸಿ ಸೋ, ಆಪ್ಷನ್ ಡಿ ಬಿಕಾಸ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ, ಬಿಕಾಸ್. ನೆಕ್ಸ್ಟ್ ಕ್ವೆಶನ್, ಇನ್ ಎ ಫಾರ್ಮಲ್ ಲೆಟರ್ ಯುವರ್ಸ್ ಫೇತ್ಫುಲಿ ಈಸ್ ನೋನ್ ಆ್ಯಸ್. ಈ ಒಂದು ಪ್ರಶ್ನೆ ಲೆಟರ್ ರೈಟಿಂಗ್ಗೆ ಸಂಬಂಧಪಟ್ಟಿದ್ದಾಗಿದೆ. ಇದರಲ್ಲಿ ಯುವರ್ಸ್ ಫೇತ್ಫುಲ್ಲಿ ಅನ್ನೋದನ್ನು ಏನೆಂದು ಕರೀತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ಸ್ ಈ ರೀತಿ ಇದೆ, ಎ ಸಲ್ಯೂಟೇಷನ್, ಆಪ್ಷನ್ ಬಿ ಸಬ್ಸ್ಕ್ರಿಪ್ಷನ್, ಆಪ್ಷನ್ ಸಿ ಸೂಪರ್ಸ್ಕ್ರಿಪ್ಷನ್, ಆಪ್ಷನ್ ಡಿ ಸಬ್ಜೆಕ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಬ್ಸ್ಕ್ರಿಪ್ಷನ್. ಈಗ ನೆಕ್ಸ್ಟ್ ಕ್ವೆಶನ್ ನೋಡೋಣ. ಕರೇಜ್ ಈಸ್ ಎವರಿಥಿಂಗ್, ಸ್ಟ್ರೆಂತ್ ಆ್ಯಂಡ್ ಏಜ್ ಆರ್ ನಾಟ್ ಇಂಪಾರ್ಟೆಂಟ್. ದಿಸ್ ರಿಮಾರ್ಕ್ ವಾಸ್ ಮೇಡ್ ಬೈ. ಧೈರ್ಯವೇ ಎಲ್ಲ, ಶಕ್ತಿ ಮತ್ತು ವಯಸ್ಸು ಮುಖ್ಯವಲ್ಲ ಎಂದು ಹೇಳಿದವರು ಯಾರು ಅಂತ. ಆಪ್ಷನ್ ಎ ಸ್ವಾಮಿ, ಆಪ್ಷನ್ ಬಿ ಗ್ರ್ಯಾನಿ, ಆಪ್ಷನ್ ಸಿ ಇನ್ಸ್ಪೆಕ್ಟರ್, ಆಪ್ಷನ್ ಡಿ ಸ್ವಾಮಿಸ್ ಫಾದರ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಸ್ವಾಮಿಸ್ ಫಾದರ್. ನೆಕ್ಸ್ಟ್ ಕ್ವೆಶನ್, ಆ್ಯಸ್ ದ ನೈಟ್ ಅಡ್ವಾನ್ಸ್ಡ್ ಸ್ವಾಮಿ ರಿಮೆಂಬರ್ಡ್ ಆಲ್ ದ ಸ್ಟೋರೀಸ್ ಆಫ್. ಸ್ವಾಮಿಯವರು ಯಾವುದರ ಬಗ್ಗೆ ಕಥೆಗಳನ್ನು ನೆನಪು ಮಾಡ್ಕೊಳ್ತಾ ಇದ್ರು ಅಂತೇಳಿ. ಆಪ್ಷನ್ ಎ ಅಡ್ವೆಂಚರ್, ಆಪ್ಷನ್ ಬಿ ಟೈಗರ್, ಆಪ್ಷನ್ ಸಿ ಡೇವಿಲ್ಸ್ ಆ್ಯಂಡ್ ಗೋಸ್ಟ್ಸ್, ಆಪ್ಷನ್ ಡಿ ಕ್ರಿಕೆಟ್ ಮ್ಯಾಚ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಡೆವಿಲ್ಸ್ ಆ್ಯಂಡ್ ಗೋಸ್ಟ್ಸ್. ನೆಕ್ಸ್ಟ್ ಕ್ವೆಶನ್, ಎ ಫ್ರೈಟ್ಫುಲ್ ಪ್ರಪೋಸಿಷನ್ ಸ್ವಾಮಿ ಥಾಟ್. ದ ಪ್ರಪೋಸಿಷನ್ ವಾಸ್, ಪ್ರಪೋಸಿಷನ್ ಅಂದರೆ ಪರಿಸ್ಥಿತಿ, ಭಯಾನಕ ಪರಿಸ್ಥಿತಿಯಲ್ಲಿ ಸ್ವಾಮಿಯವರು ಏನನ್ನು ಯೋಚನೆ ಮಾಡ್ತಾಯಿದ್ರು ಅಂತ ಪ್ರಶ್ನೆ. ಆಪ್ಷನ್ ಎ ಟು ಸ್ಲೀಪ್ ಅಲೋನ್ ಇನ್ ದ ಪ್ಯಾಸೇಜ್, ಆಪ್ಷನ್ ಬಿ ಟು ಸ್ಲೀಪ್ ಅಲೋನ್ ಇನ್ ದ ಆಫೀಸ್ ರೂಮ್, ಆಪ್ಷನ್ ಸಿ ಟು ಸ್ಲೀಪ್ ಬಿಸೈಡ್ ಹಿಸ್ ಗ್ರ್ಯಾನಿ ಇನ್ ದ ಪ್ಯಾಸೇಜ್, ಆಪ್ಷನ್ ಡಿ ಟು ಸ್ಲೀಪ್ ಅಂಡರ್ ದ ಹಾಲ್ ಲ್ಯಾಂಪ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಟು ಸ್ಲೀಪ್ ಅಲೋನ್ ಇನ್ ದ ಆಫೀಸ್ ರೂಮ್. ನೆಕ್ಸ್ಟ್ ಕ್ವೆಶನ್, ರೋಮಾ ತಲ್ರೇಜಾ ವಾಸ್ ಎ. ರೋಮಾ ತಲ್ರೇಜಾ ಅವರು ಏನಾಗಿದ್ದರು ಎಂದು ಈ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಆಪ್ಷನ್ ಎ ರೈಲ್ವೆ ಎಂಪ್ಲಾಯಿ, ಆಪ್ಷನ್ ಬಿ ಹೈಸ್ಕೂಲ್ ಡ್ರಾಪ್ಔಟ್, ಆಪ್ಷನ್ ಸಿ ಕಾಲ್ ಸೆಂಟರ್ ಎಕ್ಸಿಕ್ಯೂಟಿವ್, ಆಪ್ಷನ್ ಡಿ ಸೇಲ್ಸ್ ಎಕ್ಸಿಕ್ಯೂಟಿವ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಕಾಲ್ ಸೆಂಟರ್ ಎಕ್ಸಿಕ್ಯೂಟಿವ್. ರೋಮಾ ತಲ್ರೇಜಾ ಅವರು ಕಾಲ್ ಸೆಂಟರ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡುತ್ತಿದ್ದರು. ನೆಕ್ಸ್ಟ್ ಕ್ವೆಶನ್, ಟೇಕ್ ದ ಗರ್ಲ್ ಟು ಐರೋಲಿ. ಸಜೆಸ್ಟೆಡ್ ದ ಕಾಪ್ ದೆರ್ ಈಸ್ ಅ ಹಾಸ್ಪಿಟಲ್ ಬಟ್ ಬಲೇಶ್ವರ್ ಡಿಸಗ್ರೀಡ್ ಬಿಕಾಸ್. ಆ ಹುಡುಗಿಯನ್ನು ಐರೋಲಿಗೆ ಕರೆದುಕೊಂಡು ಹೋಗಿ ಎಂದು ಪೊಲೀಸರು ಸಲಹೆಯನ್ನು ನೀಡ್ತಾರೆ. ದೆರ್ ಈಸ್ ಅ ಹಾಸ್ಪಿಟಲ್ ಅಂದರೆ ಅಲ್ಲಿ ಆಸ್ಪತ್ರೆ ಇದೆ, ಅಲ್ಲಿಗೆ ಕರ್ಕೊಂಡೋಗಿ ಅಂತ. ಆದರೆ ಬಲೇಶ್ವರ್ ಅವರು ಅದನ್ನು ಒಪ್ಪುವುದಿಲ್ಲ. ಯಾಕೆ? ಆಪ್ಷನ್ ಎ ಹೀ ನ್ಯೂ ದಟ್ ಹಾಸ್ಪಿಟಲ್ ಲ್ಯಾಕ್ಡ್ ಪರ್ಸನಲ್ ಆ್ಯಂಡ್ ಎಕ್ವಿಪ್ಮೆಂಟ್. ಆಪ್ಷನ್ ಬಿ ಹೀ ನ್ಯೂ ದಟ್ ಐರೋಲಿ ವಾಸ್ ಅಟ್ ಲೀಸ್ಟ್ 10 kilometers ಅವೇ. ಆಪ್ಷನ್ ಸಿ ಹೀ ವಾಸ್ ಟೂ ಟಯರ್ಡ್ ಟು ಕ್ಯಾರಿ ರೋಮಾ ಎನಿ ಫರ್ದರ್. ಆಪ್ಷನ್ ಡಿ ಹೀ ಫೆಲ್ಡ್ ದ ಹಾಸ್ಪಿಟಲ್ ಮೇ ರೆಫ್ಯೂಸ್ ಟು ಟೇಕ್ ಆಕ್ಸಿಡೆಂಟ್ ವಿಕ್ಟಮ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಹೀ ನ್ಯೂ ದಟ್ ಐರೋಲಿ ವಾಸ್ ಅಟ್ ಲೀಸ್ಟ್ 10 kilometers ಅವೇ. ನೆಕ್ಸ್ಟ್ ಕ್ವೆಶನ್, ಐ ಡು ನಾಟ್ ಲೈಕ್ ಟು ಹ್ಯಾವ್ ಯು ಸ್ಪೀಕ್ ಟು ಮೀ ಇನ್ ದಟ್ ಮ್ಯಾನರ್ ದಿಸ್ ವಾಸ್ ಸೆಡ್ ಬೈ. ನೀವು ಆ ರೀತಿ ಮಾತಾಡಿದ್ದು ನನಗೆ ಸರಿ ಅನಿಸ್ಲಿಲ್ಲ ಅಂತ ಇದನ್ನು ಯಾರು ಹೇಳಿದರು ಅಂತೇಳಿ ಆನ್ಸರನ್ನು ಚಾಯ್ಸ್ ಮಾಡಬೇಕು. ಆಪ್ಷನ್ ಎ ನರೇಟರ್, ಆಪ್ಷನ್ ಬಿ ಸೆನೆಟರ್ ಕ್ಯಾಟ್ರನ್, ಆಪ್ಷನ್ ಸಿ ಸರ್ವೈಯರ್, ಆಪ್ಷನ್ ಡಿ ಡಾನ್ ಅನ್ಸೆಲ್ಮೋ. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಡಿ ಡಾನ್ ಅನ್ಸೆಲ್ಮೋ. ನೆಕ್ಸ್ಟ್ ಕ್ವೆಶನ್, ದ ಅಮೇರಿಕನ್ಸ್ ಆಫರ್ಡ್ ಟು ಪೇ ಆಲ್ಮೋಸ್ಟ್ ಡಬಲ್ ದ ಅಮೌಂಟ್ ಟು ಡಾನ್ ಅನ್ಸೆಲ್ಮೋ ಬಿಕಾಸ್. ಆಪ್ಷನ್ ಎ ದ ಓಲ್ಡ್ ಮ್ಯಾನ್ ಅಗ್ರೀಡ್ ಟು ಸೆಲ್ ಬೋತ್ ಲ್ಯಾಂಡ್ ಆ್ಯಂಡ್ ಹಿಸ್ ಹೌಸ್. ಆಪ್ಷನ್ ಬಿ ದ ಲ್ಯಾಂಡ್ ವಾಸ್ ವೆರಿ ಫರ್ಟೈಲ್. ಆಪ್ಷನ್ ಸಿ ದ ಲ್ಯಾಂಡ್ ವಾಸ್ ವೆರಿ ಮಚ್ ಮೋರ್ ದೆನ್ 8 acres.
Option D. The narrator convinced them to pay more. The right answer is option C. The land was much more than 8 acres. Next question. One day the Americans came back to the narrator's office to complain because option A. Don Anselmo did not allow them to replaster the house. Option B. The children of the village were overrunning their property. Option C. Everyone spoke to them only in Spanish. Option D. The fence they had patched was torn down by the villagers. The right answer is option B. The children of the village were overrunning their property. Next question. They brought about veritable revolution in social thought. ಸಾಮಾಜಿಕವಾಗಿ ಕ್ರಾಂತಿಯನ್ನು ಉಂಟು ಮಾಡಿದವರು ಅವರು ಅಂದರೆ ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ಎ ಡಾಕ್ಟರ್ ಅಂಬೇಡ್ಕರ್ ಆ್ಯಂಡ್ ಗಾಂಧೀಜಿ, ಆಪ್ಷನ್ ಬಿ ನೆಹರು ಆ್ಯಂಡ್ ಗಾಂಧೀಜಿ, ಆಪ್ಷನ್ ಸಿ ಮಹಾತ್ಮ ಫುಲೆ ಆ್ಯಂಡ್ ನೆಹರು, ಆಪ್ಷನ್ ಡಿ ಅಂಬೇಡ್ಕರ್ ಆ್ಯಂಡ್ ಕೆ ಎಂ ಮುನ್ಷಿ. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಡಾಕ್ಟರ್ ಅಂಬೇಡ್ಕರ್ ಆ್ಯಂಡ್ ಗಾಂಧೀಜಿ. ನೆಕ್ಸ್ಟ್ ಕ್ವೆಶನ್. ಡಾಕ್ಟರ್ ಅಂಬೇಡ್ಕರ್ ಸ್ಪೆಂಟ್ ಮೋಸ್ಟ್ ಆಫ್ ಈಸ್ ಲೈಫ್ ಇನ್, ಅಂಬೇಡ್ಕರ್ ಅವರು ಅವರ ಜೀವನದಲ್ಲಿ ಹೆಚ್ಚು ಕಾಲವನ್ನು ಯಾವುದರಲ್ಲಿ ಕಳೆದರು ಅಂತ. ಆಪ್ಷನ್ ಎ ಪರ್ಚೇಸಿಂಗ್ ಬುಕ್ಸ್, ಆಪ್ಷನ್ ಬಿ ಅಟೆಂಡಿಂಗ್ ಕಾನ್ಫರೆನ್ಸಸ್, ಆಪ್ಷನ್ ಸಿ ರೀಡಿಂಗ್ ಬುಕ್ಸ್, ಆಪ್ಷನ್ ಡಿ ಇಂಪೋರ್ಟಿಂಗ್ ಬುಕ್ಸ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ರೀಡಿಂಗ್ ಬುಕ್ಸ್. ಅಂಬೇಡ್ಕರ್ ಅವರು ಪುಸ್ತಕಗಳನ್ನು ಓದುವುದರಲ್ಲಿ ಅವರ ಜೀವನದಲ್ಲಿ ಹೆಚ್ಚಿನ ಕಾಲವನ್ನು ಕಳೆದರು. ನೆಕ್ಸ್ಟ್ ಕ್ವೆಶನ್. ದೆರ್ ಈಸ್ ನೋ ಹಾರ್ಮ್ ಇನ್ ಟ್ರೈಯಿಂಗ್ ಇಟ್, ಸ್ಮಿತಾ ಸೆಡ್ ಟು ಹರ್ಸೆಲ್ಫ್. ಹಿಯರ್ ಇಟ್ ರೆಫರ್ಸ್ ಟು, ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಸ್ಮಿತಾ ತನ್ನಷ್ಟಕ್ಕೆ ತಾನು ಹೇಳ್ಕೊಳ್ತಾಳೆ. ಇಲ್ಲಿ ಇಟ್ ಅನ್ನೋದು ಏನನ್ನು ಸೂಚಿಸುತ್ತದೆ ಅನ್ನೋದನ್ನು ತಿಳಿಸಬೇಕಾಗುತ್ತೆ. ಆಪ್ಷನ್ ಎ ರಿಕ್ವೆಸ್ಟಿಂಗ್ ಪಂಡಿತ್ ರವಿಶಂಕರ್ ಟು ಪ್ಲೇ ಫಾರ್ ಅನಂತ್, ಆಪ್ಷನ್ ಬಿ ಕನ್ವಿನ್ಸಿಂಗ್ ದ ಡಾಕ್ಟರ್ಸ್ ಟು ಕಂಟಿನ್ಯೂ ಅನಂತ್ಸ್ ಟ್ರೀಟ್ಮೆಂಟ್, ಆಪ್ಷನ್ ಸಿ ಟಾಕಿಂಗ್ ಅನಂತ್ ಟು ದ ಕನ್ಸರ್ಟ್, ಆಪ್ಷನ್ ಡಿ ರಿಕ್ವೆಸ್ಟಿಂಗ್ ಆಂಟ್ ಸುಶೀಲಾ ಟು ಲೆಟ್ ದೆಮ್ ಸ್ಟೇ ಇನ್ ಹರ್ ಅಪಾರ್ಟ್ಮೆಂಟ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ರಿಕ್ವೆಸ್ಟಿಂಗ್ ಪಂಡಿತ್ ರವಿಶಂಕರ್ ಟು ಪ್ಲೇ ಫಾರ್ ಅನಂತ್. ನೆಕ್ಸ್ಟ್ ಕ್ವೆಶನ್. ಪಂಡಿತ್ ಜಿ ಈಸ್ ಎ ಬಿಸಿ ಮ್ಯಾನ್, ಯು ಮಸ್ಟ್ ನಾಟ್ ಬಾದರ್ ಹಿಮ್ ವಿತ್ ಸಚ್ ರಿಕ್ವೆಸ್ಟ್ಸ್, ದಿಸ್ ವಾಸ್ ಸೆಡ್ ಬೈ. ಪಂಡಿತ್ ಜಿ ಅವರು ಬಹಳ ಬ್ಯುಸಿಯಾಗಿರ್ತಾರೆ, ಅವ್ರಿಗೆ ನೀವು ಈ ರೀತಿ ತೊಂದರೆ ಕೊಡಬಾರ್ದು ಅಂತ ಹೇಳಿದವರು ಯಾರು? ಆಪ್ಷನ್ ಎ ಉಸ್ತಾದ್ ಅಲ್ಲಾ ರಕ, ಆಪ್ಷನ್ ಬಿ ಮೌಸ್ಟ್ಯಾಚಿಯರ್ಡ್ ಮ್ಯಾನ್, ಆಪ್ಷನ್ ಸಿ ಅನಂತ್, ಆಪ್ಷನ್ ಡಿ ಆಂಟ್ ಸುಶೀಲಾ. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಮೌಸ್ಟ್ಯಾಚಿಯರ್ಡ್ ಮ್ಯಾನ್. ನೆಕ್ಸ್ಟ್ ಕ್ವೆಶನ್. ವೈ ಡು ಯು ಟೇಕ್ ಅವೇ ಹಿಸ್ ಸೋರ್ಸ್ ಆಫ್ ಎಂಟರ್ಟೈನ್ಮೆಂಟ್, ದಿಸ್ ರಿಮಾರ್ಕ್ ವಾಸ್ ಮೇಡ್ ಬೈ. ಅವನ ಸಂತೋಷವನ್ನು ಯಾಕೆ ಕಸಿದುಕೊಳ್ತೀರಾ ಅಂತ ಹೇಳಿದವರು ಯಾರು? ಆಪ್ಷನ್ ಎ ಸತೀಶಸ್ ಮದರ್, ಆಪ್ಷನ್ ಬಿ ಬ್ರದರ್ ಇಂದರ್, ಆಪ್ಷನ್ ಸಿ ಫ್ರೆಂಡ್ ಸುರೇಂದರ್, ಆಪ್ಷನ್ ಡಿ ಸತೀಶಸ್ ಫಾದರ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಸತೀಶಸ್ ಮದರ್. ನೆಕ್ಸ್ಟ್ ಕ್ವೆಶನ್. ದ ಲೆಸನ್ ಕಲರ್ಸ್ ಆಫ್ ಸೈಲೆನ್ಸ್ ಗಿವ್ಸ್ ಅಸ್ ದ ಮೆಸೇಜ್ ದಟ್, ಕಲರ್ಸ್ ಆಫ್ ಸೈಲೆನ್ಸ್ ಅನ್ನುವಂತಹ ಪಾಠ ನಮಗೆ ಯಾವ ಸಂದೇಶವನ್ನು ನೀಡುತ್ತದೆ? ಆಪ್ಷನ್ ಎ ಫಿಸಿಕಲ್ ಡಿಸೆಬಿಲಿಟಿ ಈಸ್ ನೋ ಬ್ಯಾರಿಯರ್ ಟು ಸಕ್ಸಸ್, ಆಪ್ಷನ್ ಬಿ ಒನ್ ಹ್ಯಾಸ್ ಟು ರೀಡ್ ಎ ಲಾಟ್ ಟು ಗೆಟ್ ಆನ್ ಇನ್ ಲೈಫ್, ಆಪ್ಷನ್ ಸಿ ಫಾರ್ಮಲ್ ಎಜುಕೇಷನ್ ಈಸ್ ನಾಟ್ ಇಂಪಾರ್ಟೆಂಟ್, ಆಪ್ಷನ್ ಡಿ ಫಿಸಿಕಲ್ ಡಿಸೆಬಿಲಿಟಿ ಈಸ್ ಎ ಬ್ಯಾರಿಯರ್ ಟು ಸಕ್ಸಸ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಎ ಫಿಸಿಕಲ್ ಡಿಸೆಬಿಲಿಟಿ ಈಸ್ ನೋ ಬ್ಯಾರಿಯರ್ ಟು ಸಕ್ಸಸ್. ದೈಹಿಕ ನ್ಯೂನತೆಯು ಯಶಸ್ಸಿಗೆ ಅಡ್ಡಿಯಲ್ಲ ಎಂಬುದು ಇದರ ಅರ್ಥ. ನೆಕ್ಸ್ಟ್ ಕ್ವೆಶನ್. ದ ಫ್ಯಾಮಿಲಿ ಮೆಂಬರ್ಸ್ ಆಫ್ ಗ್ರ್ಯಾಂಡ್ಮಾ ಟೋಲ್ಡ್ ಹರ್ ದಟ್ ಒನ್ ಶುಡ್ ಗ್ರೋ ಓಲ್ಡ್, ಆಪ್ಷನ್ ಎ ಬ್ರೇವ್ಲಿ, ಆಪ್ಷನ್ ಬಿ ಡಿಸ್ಗ್ರೇಸ್ಫುಲಿ, ಆಪ್ಷನ್ ಸಿ ಗ್ರೇಸ್ಫುಲಿ, ಆಪ್ಷನ್ ಡಿ ಸ್ಲೋಲಿ. ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ ಗ್ರೇಸ್ಫುಲಿ. ನೆಕ್ಸ್ಟ್ ಕ್ವೆಶನ್. ವೆನ್ ಗ್ರ್ಯಾಂಡ್ಮಾ ವಾಸ್ ಕನ್ಫೈನ್ಡ್ ಟು ಬೆಡ್ ಶೀ ಫೆಲ್ಟ್, ಗ್ರ್ಯಾಂಡ್ಮಾ ಅವರು ಹಾಸಿಗೆ ಹಿಡಿದಾಗ ಅವ್ರಿಗೆ ಯಾವ ರೀತಿ ಫೀಲ್ ಆಗ್ತಾ ಇತ್ತು ಅಂತ. ಆಪ್ಷನ್ ಎ ರಿಲೀವ್ಡ್, ಆಪ್ಷನ್ ಬಿ ಮಿಸರಬಲ್, ಆಪ್ಷನ್ ಸಿ ಹ್ಯಾಪಿ, ಆಪ್ಷನ್ ಡಿ ರೆಸ್ಟೆಡ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ ಮಿಸರಬಲ್. ನೆಕ್ಸ್ಟ್ ಕ್ವೆಶನ್. ಇಟ್ ಡ್ರಾಪ್ ಎತ್ ದ ಅಪ್ರಾಪ್ರಿಯೇಟ್ ಆಪ್ಷನ್ ಟು ಕಂಪ್ಲೀಟ್ ದಿಸ್ ಲೈನ್ ಆಫ್ ದ ಪೊಯಮ್ ಈಸ್, ಇಲ್ಲಿ ಕೊಟ್ಟಿರುವಂಥ ಪದ್ಯದ ಸಾಲನ್ನು
ಪೂರ್ಣಗೊಳಿಸಿ ಅಂತ ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಸ್. ಆಪ್ಷನ್ ಎ, ಎಬೋ ದಿಸ್ ಸೆಪ್ಟರ್ಡ್ ಸ್ವೇ. ಆಪ್ಷನ್ ಬಿ, ದ ಡ್ರೆಡ್ ಆ್ಯಂಡ್ ಫಿಯರ್ ಆಫ್ ಕಿಂಗ್ಸ್. ಆಪ್ಷನ್ ಸಿ, ಆ್ಯಸ್ ದ ಜೆಂಟಲ್ ರೈನ್ ಫ್ರಮ್ ಹೆವೆನ್. ಆಪ್ಷನ್ ಡಿ, ದ ಫೋರ್ಸ್ ಆಫ್ ಟೆಂಪೋರಲ್ ಪವರ್. ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ, ಆ್ಯಸ್ ದ ಜೆಂಟಲ್ ರೈನ್ ಫ್ರಮ್ ಹೆವೆನ್. ನೆಕ್ಸ್ಟ್ ಕ್ವೆಶನ್, ಇನ್ ದ ಪೊಯಮ್ ಕ್ವಾಲಿಟಿ ಆಫ್ ಮರ್ಸಿ ಮೈಟಿಯೆಸ್ಟ್ ಇನ್ ದ ಮೈಟಿಯೆಸ್ಟ್ ರೆಫರ್ಸ್ ಟು. ಕ್ವಾಲಿಟಿ ಆಫ್ ಮರ್ಸಿ ಪದ್ಯದಲ್ಲಿ ಶಕ್ತಿಯುತವಾದುದಕ್ಕಿಂತ ಶಕ್ತಿಯುತವಾದುದು ಎಂದು ಯಾವುದನ್ನು ತಿಳಿಸಲಾಗಿದೆ? ಆಪ್ಷನ್ ಎ, ಸೆಪ್ಟರ್. ಆಪ್ಷನ್ ಬಿ, ಕ್ರೋನ್. ಆಪ್ಷನ್ ಸಿ, ಮರ್ಸಿ. ಆಪ್ಷನ್ ಡಿ, ಡ್ರೆಡ್. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ, ಮರ್ಸಿ. ನೆಕ್ಸ್ಟ್ ಕ್ವೆಶನ್, ಇನ್ ದ ಪೊಯಮ್ ದ ಸಾಂಗ್ ಆಫ್ ಇಂಡಿಯಾ ಮದರ್ಲ್ಯಾಂಡ್ ವಾಂಟ್ಸ್ ಟು ದ ಪೊಯೆಟ್ ಟು ಸಿಂಗ್ ಅಬೌಟ್. ಆಪ್ಷನ್ ಎ, ದ ಸೀರ್ಸ್ ಆ್ಯಂಡ್ ಪ್ರಾಫೆಟ್ಸ್. ಆಪ್ಷನ್ ಬಿ, ಸ್ಟ್ರೈಕ್ಸ್ ಆ್ಯಂಡ್ ಕ್ಲಾಸ್ ವಾರ್. ಆಪ್ಷನ್ ಡಿ, ಡ್ಯಾಮ್ಸ್ ಆ್ಯಂಡ್ ಲೇಕ್ಸ್. ಆಪ್ಷನ್ ಡಿ, ಹಿಮಾಲಯಾಸ್ ಆ್ಯಂಡ್ ತ್ರೀ ಸೀಸ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ, ಸ್ಟ್ರೈಕ್ಸ್ ಆ್ಯಂಡ್ ಕ್ಲಾಸ್ ವಾರ್. ನೆಕ್ಸ್ಟ್ ಕ್ವೆಶನ್, ಮದರ್ ಇಂಡಿಯಾ ಅಪಿಯರ್ ಟು ಬಿ ಸಿಟಿಂಗ್ ಆನ್. ಭಾರತ ಮಾತೆ ಎಲ್ಲಿ ಕುಳಿತಿರೋ ರೀತಿ ಕಾಣ್ತಾ ಇದೆ ಅಂತೇಳಿ ಕವಿ ತಿಳಿಸಿದ್ದಾರೆ. ಆಪ್ಷನ್ ಎ, ದ ಪೀಕ್ಸ್ ಆಫ್ ಹಿಮಾಲಯಾಸ್. ಆಪ್ಷನ್ ಬಿ, ದ ಬ್ಯೂಟಿಫುಲ್ ವೇವ್ಸ್. ಆಪ್ಷನ್ ಸಿ, ದ ರಾಕ್ ಕಟ್ ಟೆಂಪಲ್ಸ್. ಆಪ್ಷನ್ ಡಿ, ದ ಡ್ಯಾಮ್ಸ್ ಆ್ಯಂಡ್ ಲೇಕ್ಸ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ, ದ ಬ್ಯೂಟಿಫುಲ್ ವೇವ್ಸ್. ನೆಕ್ಸ್ಟ್ ಕ್ವೆಶನ್, ಹಿಸ್ ರಿಂಕಲ್ಡ್ ಓಲ್ಡ್ ಫೇಸ್ ಸೋ ಫುಲ್ ಆಫ್ ವೇರೀಸ್ ಆಫ್ ಲಿವಿಂಗ್ ಸಜೆಸ್ಟ್ಸ್ ದಟ್ ದ ಜಾಸ್ ಪ್ಲೇಯರ್ ವಾಸ್. ಅವನ ಮುಖದ ಮೇಲಿನ ನೆರಿಗೆ ಏನನ್ನು ಸೂಚಿಸ್ತಾ ಇತ್ತು ಅಂತ. ಆಪ್ಷನ್ ಎ, ಓಲ್ಡ್ ಆ್ಯಂಡ್ ಚಿಯರ್ಫುಲ್. ಆಪ್ಷನ್ ಬಿ, ನಾಟ್ ಎಂಥೂಸಿಯಾಸ್ಟಿಕ್ ಅಬೌಟ್ ಲೈಫ್. ಆಪ್ಷನ್ ಸಿ, ಲೈವ್ಲಿ ಬಟ್ ಓಲ್ಡ್. ಆಪ್ಷನ್ ಡಿ, ವೆರಿ ಎಂಥೂಸಿಯಾಸ್ಟಿಕ್ ಅಬೌಟ್ ಲೈಫ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ, ನಾಟ್ ಎಂಥೂಸಿಯಾಸ್ಟಿಕ್ ಅಬೌಟ್ ಲೈಫ್. ನೆಕ್ಸ್ಟ್ ಕ್ವೆಶನ್, ಓ ಸೇ ವಾಟ್. ದ ಅಪ್ರಾಪ್ರಿಯೇಟ್ ಆಪ್ಷನ್ ಟು ಕಂಪ್ಲೀಟ್ ದಿಸ್ ಲೈನ್ ಆಫ್ ದ ಪೊಯಮ್ ಈಸ್. ಇಲ್ಲಿ ಕೊಟ್ಟಿರುವ ಪದ್ಯದ ಸಾಲನ್ನು ಪೂರ್ಣಗೊಳಿಸಿ ಅಂತ ಕೇಳಿದರೆ ಆಪ್ಷನ್ಸ್ ಈ ರೀತಿ ಇದೆ. ಆಪ್ಷನ್ ಎ, ಆಫ್ ವಂಡರಸ್ ಥಿಂಗ್ಸ್ ಯು ಸಿ. ಆಪ್ಷನ್ ಬಿ, ಡೇ ಆರ್ ನೈಟ್ ಮೈ ಸೆಲ್ಫ್ ಐ ಮೇಕ್. ಆಪ್ಷನ್ ಸಿ, ಈಸ್ ದಟ್ ಥಿಂಗ್ ಕಾಲ್ಡ್ ಲೈಟ್. ಆಪ್ಷನ್ ಡಿ, ಆರ್ ದ ಬ್ಲೆಸ್ಸಿಂಗ್ ಆಫ್ ದ ಸೈಟ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಸಿ, ಈಸ್ ದಟ್ ಥಿಂಗ್ ಕಾಲ್ಡ್ ಲೈಟ್. ನೆಕ್ಸ್ಟ್ ಕ್ವೆಶನ್, ದ ಮಿಸ್ಟೀರಿಯಸ್ ಪಾರ್ಸಲ್ ದಟ್ ವಾಸ್ ಬ್ರಾಟ್ ಟು ಮೋಹನ್ಸ್ ಹೌಸ್ ಕಂಟೈನ್ಡ್. ಮೋಹನ್ ಮನೆಗೆ ತೆಗೆದುಕೊಂಡು ಬಂದಂತಹ ಮಿಸ್ಟೀರಿಯಸ್ ಪಾರ್ಸಲಲ್ಲಿ ಏನಿತ್ತು? ಆಪ್ಷನ್ ಎ, ಪಾಂಪ್ಲೆಟ್ಸ್. ಆಪ್ಷನ್ ಬಿ, ಸೈಕ್ಲೋ ಸ್ಟೈಲಿಂಗ್ ಮಷಿನ್. ಆಪ್ಷನ್ ಸಿ, ನ್ಯೂಸ್ ಪೇಪರ್. ಆಪ್ಷನ್ ಡಿ, ಮೆಮೊರಂಡಮ್ಸ್. ದ ರೈಟ್ ಆನ್ಸರ್ ಈಸ್ ಆಪ್ಷನ್ ಬಿ, ಸೈಕ್ಲೋ ಸ್ಟೈಲಿಂಗ್ ಮಷಿನ್. ನೆಕ್ಸ್ಟ್ ಕ್ವೆಶನ್, ಹೇಮಾ ಅಜೀಸ್ politely refused the Indian Army's compensation offer of. Hema Aziz ravaru bharatada sene needidantaha pariharavanna nirakarisidru. Avarge kottidantaha parihara eno? Option A, a house. Option B, money. Option C, a petrol pump. Option D, a job. The right answer is ಆಪ್ಷನ್ ಸಿ, ಎ ಪೆಟ್ರೋಲ್ ಪಂಪ್. ಈ ವಿಡಿಯೋದಲ್ಲಿ ತಿಳಿಸಿರುವಂತಹ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಇದೇ ರೀತಿಯ ಉಪಯುಕ್ತ ಮಾಹಿತಿಗಾಗಿ ಪಬ್ಲಿಕ್ ಎಜುಕೇಷನ್ ಚಾನಲನ್ನು ವೀಕ್ಷಿಸಿ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳು ಹಾಗೂ ಹೊಸ ಮಾದರಿಯ ಬಹು ಆಯ್ಕೆ ಪ್ರಶ್ನೆಗಳಿಗಾಗಿ ಪಬ್ಲಿಕ್ ಎಜುಕೇಷನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಸಹ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.